ಎಂತಾದವರಿರು ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಏನು ಅದ್ಭುತ ಅಂದ್ರೆ, ಜಗತ್ತಿನ ಯಾವ ಮೂಲೆಯಲ್ಲಾದ್ರಿರೂ ಆದ್ರೆ ನೀನು ಮೊದಲು ಕನ್ನಡಿಗನಾಗಿರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದ್ದು. ಅದಕ್ಕೆ ಕನ್ನಡ ಪ್ರೇಮವನ್ನ ಕುವೆಂಪು ಅವರಿಂದ ನಾವು ನೀವು ಕಲಿಬೇಕು. ಇನ್ನು ಅವರಲ್ಲಿ ಮತ್ತೊಂದು ಅಡಗಿತ್ತು, ಯಾವುದು ಅಂತಂದ್ರೆ ಪ್ರಕೃತಿ ಪ್ರೇಮ. ಯಾಕಂದ್ರೆ ಅವರು ಹುಟ್ಟಿ ಬೆಳೆದಿದ್ದ ಎಲ್ಲ ಪ್ರಕೃತಿಯ ಹೆಸರು ಮಲ್ನಾಡು ನೋಡ್ರಿ, ಬಹುಶಃ ಮಲ್ನಾಡಿನವರು ಯಾರಾದರೂ ನಿಮ್ಗೆ ಗೊತ್ತಾಗುತ್ತೆ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಗುಡ್ಡಗಾಡು ಪ್ರದೇಶ, ಆ ಪ್ರಕೃತಿಯ ಸೌಂದರ್ಯವೇ ಅಂತದ್ದು. ಅದಕ್ಕೆ ಪ್ರಕೃತಿಯೇ ದೇವರು ಅಂತ ಪೂಜಿಸಿದ್ದು ನಮ್ಮ ಕುವೆಂಪು ಅವರು. ಎಲ್ಲಿ ಕೂತರು ಎಲ್ಲಿ ನಿಂತರು ಅವ್ರ ಕಣ್ಣಿಗೆ ಕಾಣಿದ್ದು ಪ್ರಕೃತಿನೇ. ಒಂದ್ಸಲ ಬಾಲಕನಿದ್ದಾಗ ಗುಡ್ಡಗಾಡೆಲ್ಲ ಕೂತು ಅಡ್ಡಾಡ್ತಿದ್ರು. ಅವಾಗ ಬೇಟೆ ಮಾಡೋದು ಅಂತ ಒಂದು ಕೆಲಸ ಇತ್ತು, ಬೇಟೆಯಾಗೋದು. ಅಂದ್ರೆ ಈಗ ನೀವು ಕೆಲವು ಕಡೆ ಇರ್ಬೋದು, ಆ ಊರಿಗೆ ತಗೊಂಡು ಹಿಂಗೆ ಹೊಡಿತಾರೆ ಕಲ್ ತಗೊಂಡು, ಸುಮ್ಮನೆ ಅದೊಂದು ಆಟ ಮಕ್ಕಳಿಗೆ. ಆ ರೀತಿ ಬೇಟೆ ಆಡ್ಕೋತಾ ತನ್ನ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಾ, ಫ್ರೆಂಡ್ಸ್ ಎಲ್ಲ ಸ್ನೇಹಿತರು ಬೇರೆ ಕಡೆ ಹೋಗ್ಬಿಟ್ರು, ಪುಟ್ಟಪ್ಪ ಒಬ್ಬನೇ ಹೋಗ್ಬಿಟ್ಟ. ಪುಟ್ಟಪ್ಪನಿಗೆ ಒಂದು ರೀತಿಯ ವಿಚಿತ್ರ ತುಮುಲ, ವಿಚಿತ್ರ ಗೊಂದಲ. ಏನು ಅಂದ್ರೆ, ಏನಿದು ವಿಧಿ ಬರಹ, ನಾನು ಯಾಕೆ ನಡ್ಕೊಳ್ತಾ ಇದ್ದೀನಿ, ಕಲ್ ತಗೊಂಡು ಹೊಡಿತಾನೆ ಮತ್ ಬಿಡ್ತಾನೆ, ಕಲ್ ತಗೊಂಡು ಹೊಡಿತಾನೆ ಅಂದ್ರೆ. ಆಮೇಲೆ ಜೇಬಲ್ಲಿ ಚಾಕ್ಲೇಟ್ ಎಲ್ಲ ಇಟ್ಕೋತಿದ್ದ, ಆ ಚಾಕ್ಲೇಟ್ ತಿನ್ನ ಅವು ಮುಗಿದೋದು. ಕೊನೆಗೆ ನೋಡಿದ ಒಂದೇ ಒಂದು ಬಾಳೆಹಣ್ಣು, ಬಾಳೆಹಣ್ಣು ತಿಂದ, ಆಮೇಲೆ ಸಿಪ್ಪೆ ಇತ್ತ ಅಲ್ಲೆಲ್ಲ ಬಿಸಾಕಿದ, ಬಿಸಾಕಿ ಮುಂದೆ ಹೋದ. ಅನ್ಕೊಂಡ, ನಾನ್ಯಾಕೆ ಎಲ್ಲೇ ಇರೋ ಬಾಳೆಹಣ್ಣು ಎಲ್ಲೇ ತಿಂದು ಎಲ್ಲೇ ಬಿಸಾಕಿದ್ನಲ್ಲ, ಏನ್ ಮಾಡಿದೆ. ಅವನಿಗೇನೋ ಅನಿಸ್ತು, ಮತ್ತೆ ವಾಪಸ್ ಹೋದ, ಆ ಸಿಪ್ಪೆ ತಗೊಂಡ, ಮತ್ತೆಲ್ಲ ಬೇರೆ ಕಡೆ ಹೋದ. ಏನಿದು ವಿಧಿ ಬರಹ ಅಂದ್ರೆ, ಅವನಲ್ಲಿ ಚಿಂತನೆಯ ಸಾಮರ್ಥ್ಯ ನೋಡ್ರಿ. ಆ ಮಕ್ಕಳ ಹುಡುಗಾಟಿಕೆ ಬರಲಿಲ್ಲ ಪುಟ್ಟಪ್ಪನವರಿಗೆ, ಆ ಚಿಂತನೆಯ ಸಾಮರ್ಥ್ಯವೇ ಆಗಾದದ್ದು. ಅಂದ್ರೆ ಈ ವಿಧಿಯನ್ನ ಹೇಗೆ ನಾನು ಗೆಲ್ಲಬೇಕು, ವಿಧಿಯ ವಿಚಾರಗಳೇನು, ಎಷ್ಟು ಅದ್ಭುತವಾದ ಚಿಂತನೆಗಳಿಂದ ಪ್ರಕೃತಿ ಪ್ರೇಮವನ್ನ ಮೆರೆದು. ಇನ್ನು ಮಾನವ ಪ್ರೇಮ ಹೇಳದೆ ಮನುಷ್ಯರ ಮೇಲೆ ಅಗಾದ ಅಂದ್ರೆ, ಬಹಳ ಕಡೆ ಹೇಳ್ತಾರ ಅವರು, ಯಾವುದೇ ಜಾತಿ ಮತ ಅಂದ್ರೆ ಹುಟ್ಟುವಾಗ ಮನುಷ್ಯ ವಿಶ್ವ ಮಾನವನೇ, ಬದುಕುತ್ತಾ ಬೆಳೆಯುತ್ತಾ ಜಾತಿಗಳು ಅವರನ್ನ ಬೇರೆ ಬೇರೆ ಮಾನವನನ್ನಾಗಿ ಬೆಳೆದು ಆಗಿಬಿಡ್ತಾರೆ. ಆದ್ರೆ ಬದುಕಿನ ಕೊನೆಯ ಅಧ್ಯಾಯ ಏನಾಗ್ಬೇಕು ಅಂದ್ರೆ, ಮನುಷ್ಯ ಮತ ಒಂದೇ ಅದು ಆಗಬೇಕು, ಅದು ವಿದ್ಯೆಯ ಉದ್ದೇಶ ಆಗಬೇಕು ಅನ್ನೋದು ಕುವೆಂಪುರವರ ಅಭಿಮಾನ. ಹೀಗೆ ಅಗಾಧವಾದ ಮಾನವ ಪ್ರೇಮ ಹೊಂದಿದವರು ನಮ್ಮ ಕುವೆಂಪು. ಇನ್ನು ವೈಚಾರಿಕತೆಯ ದೃಷ್ಟಿಕೋನದಲ್ಲಿ ಕುವೆಂಪುರವನ್ನು ನಾವು ನೋಡಬೇಕಾಗುತ್ತೆ. ಏನ್ ವೈಚಾರಿಕತೆ ಅಂದ್ರೆ, ಬಹುಶಃ ಕುವೆಂಪುರವರು ಇಂಥದ್ರ ಮೇಲೆ ಬರದೇ ಇಲ್ಲ ಅನ್ನೋದೇ ಇಲ್ಲ, ಎಲ್ಲ ರೀತಿಯ ದೃಷ್ಟಿಕೋನ. ಟಿ ಎಸ್ ವೆಂಕಣ್ಣಯ್ಯ ಅಂತೇಳಿ ಗುರು ಯಾರು, ಕುವೆಂಪುರವರಿಗೆ ದ್ರೋಣಾಚಾರ್ಯ ಇದ್ದಾಗೆ ಟಿ ಎಸ್ ವೆಂಕಣ್ಣಯ್ಯ ಅಂತೇಳಿ ಮೈಸೂರು ಮಾನಸಮುದ್ರಿಯ ಒಬ್ಬ ಪ್ರಾಧ್ಯಾಪಕರು, ಬಹಳ ದೊಡ್ಡ ಪ್ರಭಾವವನ್ನು ಬೀರಿದವರು. ಅವರು ವೈಚಾರಿಕ ದೃಷ್ಟಿಕೋನದಿಂದ ಎಲ್ಲವನ್ನು ವಿರೋಧಿಸಬೇಕು ಅಂತೇಳಿ ಎಲ್ಲವನ್ನು ವಿರೋಧಿಸ್ತಾರಲ್ಲ, ಅದರ ಚಿಂತನೆಯನ್ನು ಆಳಕ್ಕೋಗಿ ಮಾಡಿಕೊಂಡರು. ಇನ್ನು ಮಹಾಕಾವ್ಯದ ರಚನೆ ಶ್ರೀರಾಮಾಯಣ ದರ್ಶನಂ ಅಂತ ಕರಿತೀವಿ. ಅಂದ್ರೆ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ತಂದ ಕೃತಿ, ಜ್ಞಾನಪೀಠ ಪಡೆದ ಮೊದಲ ವ್ಯಕ್ತಿ ಕುವೆಂಪುರವರು. ಮಹಾಕಾವ್ಯ ಅಂದ್ರೆ ಆ ಕಾಲಘಟ್ಟದಲ್ಲಿ ಮಹಾಕಾವ್ಯಗಳ ಕಾಲವೇ ಮುಗಿಯಿತು ಅಂದುಕೊಂಡದ್ದ ಯುಗ ಅದು. ಸ್ವತಂತ್ರ ಇನ್ನೇನು ಹತ್ತತ್ರದ ಸಂದರ್ಭದಲ್ಲಿ ಮುಗೀತು, ಮಹಾಕಾವ್ಯಗಳ ರಚನಾಕಾರರು ಓದಿಬಿಟ್ರು ಅಂತಕ್ಕಂಥ ಸಂದರ್ಭದಲ್ಲಿ ಮಹಾಕಾವ್ಯವನ್ನ ಒಂದಿಷ್ಟು, ರಾಮಾಯಣಕ್ಕೆ ಒಂದಿಷ್ಟು ಚ್ಯುತಿ ಬರದೇನೆ ಬಹಳ ಅದ್ಭುತವಾಗಿ ಕಾವ್ಯವನ್ನ ರಚಿಸಿಕೊಟ್ಟವರು ಯಾರಾದರೂ ಇದ್ರೆ ಅದು ನಮ್ಮ ಕುವೆಂಪುರವರು ಮಾತ್ರ. ಅಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರಗಳನ್ನ, ಮಂತರೆಯ ಪಾತ್ರ ಆಗಿರ್ಬೋದು, ರಾಮನ ಪಾತ್ರ ಆಗಿರ್ಬೋದು, ಸೀತೆಯ ಪಾತ್ರ ಆಗಿರ್ಬೋದು, ಬಹಳ ಅದ್ಭುತವಾಗಿ ಒಂದು ಹೊಸ ದೃಷ್ಟಿಕೋನವನ್ನ ಕಲ್ಪಿಸಿಕೊಟ್ಟವರು ಯಾರಾದರೂ ಇದ್ರೆ ಅದು ನಮ್ಮ ಕುವೆಂಪುರವರು. ಹೀಗಾಗಿ ಅದಾದ್ಮೇಲೆ ಬರ್ತಕ್ಕಂಥದ್ದು ಶುದ್ಧ ಆಧ್ಯಾತ್ಮಿಕತೆ ಅಂತ ಕರಿತೀವಿ. ಆಧ್ಯಾತ್ಮಿಕತೆ ಬೇರೆ, ಶುದ್ಧ ಆಧ್ಯಾತ್ಮಿಕತೆ ನೋಡ್ರಿ. ಅವರು ಒಂದು ಹೊಸ ಟ್ರೆಂಡ್ ಅನ್ನೇ ಸೃಷ್ಟಿ ಮಾಡಿದ್ರು, ಮಂತ್ರ ಮಾಂಗಲ್ಯ ಅಂತ ಹೇಳಿ.
ಈ ಮಂತ್ರ ಮಾಂಗಲ್ಯದ ಉದ್ದೇಶ ಏನು ಅಂದ್ರೆ ಈಗ ನಾವು ಕೊರೋನಾ ಬಂದ್ಮೇಲೆ ಸರ್ಕಾರದ ಅಧಿನಿಯಮಗಳು ಬಂದವು ನೂರು ಜನ ಬರ್ರಿ ಇನ್ನೂರು ಜನ ಬರ್ರಿ ಐದುನೂರು ಜನ ಬರ್ರಿ ಅಂತ ಹೇಳಿ ಲಿಮಿಟೆಡ್ ಆದ್ರ ಕುವೆಂಪುರವರ ಯೋಚನೆ ಹೆಂಗಿತ್ತಪ್ಪ ಅಂದ್ರೆ ಅತ್ಯಂತ ಸರಳ ಮದುವೆಗಳು ಆಗಬೇಕು ಪುರೋಹಿತರುಗಳನ್ನ ಯಾರು ಕರೆಸಂಗಿಲ್ಲ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರು ಅಂತ ಮಹಾನ್ ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನ ಇಟ್ಟು ಪೂಜೆ ಮಾಡಿ ಕೇವಲ ಎರಡ್ನೂರು ಜನ ಏನು ಹೆಣ್ಣಿನ ಕಡೆ ಗಂಡಿನ ಕಡೆ ಎರಡ್ನೂರು ಜನ ಅಷ್ಟೇ ಕರೆದು ಬಹಳ ಸರಳ ರೀತಿಯಲ್ಲಿ ಮದುವೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿದವರು ಕುವೆಂಪುರವರು ಹಾಗೆ ನಡೆದುಕೊಂಡವರು ಕೂಡ ಕುವೆಂಪುನವರು ಅವರ ಮಕ್ಕಳ ವಿಚಾರದಲ್ಲಿ ಅವರ ಮೊಮ್ಮಕ್ಕಳ ವಿಚಾರದಲ್ಲಿ ಅಥವಾ ಬೇರೆ ಬೇರೆ ಅವರ ಸಂಬಂಧಿಕರ ವಿಚಾರದಲ್ಲಿ ಸ್ನೇಹಿತರ ವಿಚಾರದಲ್ಲಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಮಗನ ಮದುವೆ ನಡೆದಿದ್ದು ಅದೇ ರೀತಿ ಅಂದ್ರೆ ನಡೆಯಲ್ಲಿ ನುಡಿಯಲ್ಲಿ ಎರಡನ್ನೂ ಅನುಕರಿಸಿದವರು ಯಾರಾದ್ರೂ ಇದ್ರೆ ಅದು ಕುವೆಂಪುರ ಅದು ಕೊಂಚ ಪಡೆಯುತ್ತೆ